ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾನೇ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ಸೂಪರ್ ಆಗಿರುವಂಥ ಒಂದು ಹೋಮ್ ರೆಮಿಡಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಯಾವುದಕ್ಕೆ ಅಂತ ಹೇಳಿದ್ರೆ, ಒಣ ಕೆಮ್ಮು ಮತ್ತು ಹಸಿ ಕೆಮ್ಮು ಎರಡಕ್ಕೂ ಸಹ ಇವಾಗ ಕೆಲವೊಬ್ಬರಿಗೆ ಕಫ ಬರ್ತಾ ಇರತ್ತೆ ಹೊರಗೆ, ಬಟ್ ಅಂದ್ರೂ ಸಹ ಕೆಮ್ಮಿರತ್ತೆ. ಇನ್ನು ಕೆಲವೊಬ್ಬರಿಗೆ ಕಫನೇ ಬರೋದಿಲ್ಲ, ಫುಲ್ ಡ್ರೈ ಕಾಫ್ ಆಗಿರತ್ತೆ. ಸೊ ಅಂಥವರಿಗೆ ಎರಡಕ್ಕೂ ಸಹ, ಎರಡು ಥರದ ಕೆಮ್ಮಿಗೂ ಸಹ ಇದು ತುಂಬಾನೇ ಒಳ್ಳೆಯ ರೆಮಿಡಿ ಅಂತಾನೆ ಹೇಳ್ಬೋದು. ಆ್ಯಂಡ್ ನಾನು ಈ ವಿಡಿಯೋನ ಆದಷ್ಟು ಬೇಗ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗಿನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಈ ತರ ಒಳ್ಳೊಳ್ಳೆ ಹೋಮ್ ರೆಮಿಡೀಸ್ಗಳು ಜಾಸ್ತಿ ಜನಕ್ಕೆ ಸಿಕ್ಕೋದ್ರಿಂದ ಅವರಿಗೂ ಸಹ ನಿಮ್ಮಿಂದಾಗಿ ಹೆಲ್ಪ್ ಆದಂಗಾಗತ್ತೆ. ಸೊ ಆದಷ್ಟು ಜಾಸ್ತಿ ಜನಕ್ಕೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ನಾವು ಯೂಸ್ ಮಾಡ್ತಾ ಇರುವಂತಹ ಇಂಗ್ರೀಡಿಯೆಂಟ್ಸ್, ಇದು ವಾಟೆ ಹುಳಿ. ಇದು ಸ್ವಲ್ಪ ಉಪ್ಪು ಹಾಕಿಟ್ಟಿದ್ದಾರೆ ನಮ್ಮ ಮನೇಲಿ, ಸೊ ಅದಕ್ಕೋಸ್ಕರ ಅದು ವೈಟ್ ವೈಟ್ ಇದೆ. ಈ ಥರನೇ ಇರುತ್ತೆ ವಾಟೆ ಹುಳಿ ಅಂತ ಹೇಳಿದ್ರೆ. ಇದು ಹುಣಸೆ ಹಣ್ಣಲ್ಲ, ವಾಟೆ ಹುಳಿ. ಓಕೆನಾ? ಇದು ಕಾಳುಮೆಣಸು, ನೆಕ್ಸ್ಟ್ ಇದು ಶುಂಠಿ, ಕಲ್ಲುಪ್ಪು. ಇದಿಷ್ಟು ವಸ್ತುಗಳನ್ನ ನಾವು ಯೂಸ್ ಮಾಡಿಕೊಂಡು ಇರುವಂತಹ ಒಣ ಕೆಮ್ಮು ಅಥವಾ ಹಸಿ ಕೆಮ್ಮು ಯಾವುದನ್ನಾದರೂ ಗುಣ ಮಾಡ್ಕೊಳ್ಬೋದು. ಅದು ಹೇಗೆ ಅನ್ನೋದನ್ನು ನಾನು ಇವಾಗ ನನ್ನ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ನಾನು ಆಲ್ರೆಡಿ ನಿಮಗೆ ತೋರಿಸಿದ ಹಾಗೆ ಇವಾಗ ನಾವಿಲ್ಲಿ ಯೂಸ್ ಮಾಡ್ತಾ ಇರುವಂತಹ ಇಂಗ್ರೀಡಿಯೆಂಟ್ಸ್ ಈಸಿಲಿ ಅವೈಲಬಲ್ ಇಂಗ್ರೀಡಿಯೆಂಟ್ಸ್. ಮೊದಲನೇದಾಗಿ ವಾಟೆ ಹುಳಿ. ವಾಟೆ ಹುಳಿ ಸಾಮಾನ್ಯಕ್ಕೆ ಎಲ್ಲ ದಿನಸಿ ಅಂಗಡಿಗಳಲ್ಲೂ ಸಿಗತ್ತೆ. ಇದು ತುಂಬಾನೇ ಉಪಯೋಗಕಾರಿಯಾದಂತಹ ಔಷಧೀಯ ವಸ್ತು ಅಂತಾನೆ ಹೇಳ್ಬೋದು. ಈ ವಾಟೆ ಹುಳಿ ತುಂಬಾನೇ ಹುಳಿ ಹುಳಿಯಾಗಿರತ್ತೆ. ಹುಣಸೆ ಹಣ್ಣು ತರ ಸ್ವಲ್ಪ ಸ್ವೀಟಿಶ್ ಬರೋದಿಲ್ಲ, ಇದು ತುಂಬಾನೇ ಹುಳಿ ಹುಳಿಯಾಗಿರತ್ತೆ. ಅಂಡ್ ಇನ್ನೊಂದು ಏನು ಅಂತ ಹೇಳಿದ್ರೆ ಕಾಳುಮೆಣಸು. ಇಲ್ಲಿ ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಅಷ್ಟನ್ನೇ ನಾವು ಯೂಸ್ ಮಾಡೋದು, ಜಾಸ್ತಿ ಯಾವುದನ್ನು ಯೂಸ್ ಮಾಡಲ್ಲ. ಕಾಳುಮೆಣಸು, ಶುಂಠಿ, ಅದಾದ ನಂತರ ಕಲ್ಲುಪ್ಪು. ಇದಕ್ಕೆ ಕಲ್ಲುಪ್ಪನ್ನೇ ಯೂಸ್ ಮಾಡಬೇಕು, ಪುಡಿ ಉಪ್ಪು ಆಗೋದಿಲ್ಲ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಅನ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಣ ಕೆಮ್ಮು ಮತ್ತೆ ಹಸಿ ಕೆಮ್ಮು ಎರಡನ್ನೂ ಸಹ ಗುಣಪಡಿಸ್ಕೊಳ್ಬಹುದು ಅಂತ ಹೇಳಿ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನ ಏನು ಕಷಾಯ ಮಾಡಿ ಕುಡಿಯೋದಲ್ಲ, ಜಜ್ಜಿ ಪುಡಿ ಮಾಡಿ ಕುಡಿಯೋದು ಅಲ್ಲ. ಇದು ತುಂಬಾನೇ ಈಸಿ. ಅಂಡ್ ಇದರಲ್ಲಿ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಅಥವಾ ಕುಕ್ ಮಾಡುವಂಥದ್ದು ಆ ಥರ ಎಲ್ಲ ಏನೂ ಇರೋದಿಲ್ಲ. ಜಸ್ಟ್ ಒಂದು ಸ್ವಲ್ಪ ಇಷ್ಟು ವಾಟೆ ಹುಳಿನ ತಗೊಳ್ಬೇಕು, 1 ರಿಂದ 2 ಕಾಳು ಕಾಳುಮೆಣಸನ್ನ ತಗೊಳ್ಬೇಕು, ಇಷ್ಟು ಚಿಕ್ಕ ತುಂಡು ಶುಂಠಿಯನ್ನ ತಗೊಳ್ಬೇಕು, ಅದಾದ ನಂತರ 1 ರಿಂದ 2 ಪೀಸ್ ಕಲ್ಲುಪ್ಪನ್ನ ತಗೊಳ್ಬೇಕು. ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಬಾಯಲ್ಲಿ ಇಟ್ಕೊಳ್ಳಿ, ಒಂದು ಸೈಡಲ್ಲಿ ಇಟ್ಕೊಂಡು ಅದ್ರ ರಸನ ನುಂಗ್ತಾ ಇರಿ. ಸೊ ಇದರಿಂದ ನಿಮಗೆ ಕಫ ಗಟ್ಟಿಯಾಗಿದ್ರೆ ಅದು ಕರ್ಗೋದಿಕ್ಕೆ ತುಂಬಾನೇ ಹೆಲ್ಪ್ ಆಗತ್ತೆ. ಅಂಡ್ ಹಸಿ ಕೆಮ್ಮಿರುವಂತವರಿಗೆ ಕಫ ಫುಲ್ ಹೊರಗೆ ಬಂದ್ಬಿಟ್ಟು ಇಲ್ಲೇನು ಗುರು ಅಂತ ಸೌಂಡ್ ಇರತ್ತೆ, ಸೊ ಆ ತರದ್ದೆಲ್ಲ ಗುಣ ಆಗೋದಕ್ಕೆ ಹೆಲ್ಪ್ ಆಗತ್ತೆ. ಅಂಡ್ ಕೆಮ್ಮು ಸಹ ತುಂಬಾ ಬೇಗನೆ ಸ್ಟಾಪ್ ಆಗೋದಕ್ಕೆ ಹೆಲ್ಪ್ ಆಗತ್ತೆ. ಅಂಡ್ ನಾವಿಲ್ಲಿ ಉಪಯೋಗಿಸ್ತಾ ಇರುವಂತದ್ದು ತುಂಬಾನೇ ಒಳ್ಳೆಯ ವಸ್ತುಗಳನ್ನೇ ನಾವಿಲ್ಲಿ ಉಪಯೋಗಿಸ್ತಾ ಇದೀವಿ. ವಾಟೆ ಹುಳಿ ನಿಮಗೆಲ್ಲ ಕಡೆ ಸಿಗತ್ತೆ ಅಂತ ಹೇಳಿದೀನಿ. ಅಂಡ್ ಇನ್ನೊಂದು ಕಲ್ಲುಪ್ಪು ಅಷ್ಟೇ. ಈ ಗಂಟ್ಲ ಹತ್ರ ಏನಾದರೂ ಇನ್ಫೆಕ್ಷನ್ ಆಗಿದ್ರೆ ಅದನ್ನ ಗುಣಪಡಿಸ್ಕೊಳ್ಳೋದಕ್ಕೆ ಕಲ್ಲುಪ್ಪು ತುಂಬಾನೇ ಸಹಾಯಕಾರಿ. ಅಂಡ್ ಮೂರನೇದಾಗಿ ಕಾಳುಮೆಣಸು ಅಷ್ಟೇ ಕಫನ ಕರಗಿಸೋದಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಶುಂಠಿನೂ ಅಷ್ಟೇ, ಕಫ ಗಟ್ಟಿಯಾಗಿದ್ರೆ ಅದನ್ನ ಕರಗಿಸಿ ಹೊರಗೆ ಹಾಕೋದಕ್ಕೆ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಗಳನ್ನ ನೀವು ಯೂಸ್ ಮಾಡಿಕೊಂಡು ಈ ರೀತಿಯ ಒಂದು ಹೋಮ್ ರೆಮಿಡಿಯನ್ನ ಮಾಡ್ಕೊಂಡ್ರೆ ನಿಮ್ಗೆ ಇರುವಂತಹ ಹಸಿ ಕೆಮ್ಮಾಗಿರ್ಬೋದು ಇಲ್ಲ ಒಣ ಕೆಮ್ಮಾಗಿರ್ಬೋದು ಎರಡೂ ಸಹ ಗುಣ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಅಂಡ್ ಇದನ್ನ ನೀವು ಒಂದು ದಿನದಲ್ಲಿ ಒಂದು 4 ರಿಂದ 5 ಸಲನಾದ್ರೂ ಮಾಡಲೇಬೇಕು. ಬರೀ ಬೆಳಿಗ್ಗೆ ಒಂದ್ಸತಿ ನಾನು ಮಾಡಿದೆ ಅಲ್ಲಿಗೆ ನಂಗೆ ಕಡಿಮೆ ಆಗಿಲ್ಲ ಅಂತ ಹೇಳಿದ್ರೆ ಆಗೋದಿಲ್ಲ. 4 ರಿಂದ 5 ಸಲ ಒಂದು ದಿನದಲ್ಲಿ ನೀವು ಮಾಡಬೇಕು. ಈ ತರ ನಿಮಗೆ ಒಂದು 2 ರಿಂದ 3 ದಿನ ನೀವು ಮಾಡೋದ್ರಿಂದ ಕೆಮ್ಮು ತುಂಬಾ ಕಂಟ್ರೋಲಿಗೆ ಬರುತ್ತೆ, ಆದಷ್ಟು ಬೇಗ ಕಡಿಮೆನೂ ಆಗತ್ತೆ ಸಹ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಆಗೋದಿಲ್ಲ. ಅಂಡ್ ನಿಮಗೆ ಏನು ಇವಾಗ ಗಂಟ್ಲಲ್ಲಿ ಯಾವುದೇ ರೀತಿ ಸಮಸ್ಯೆ ಇದ್ರೂ ಸಹ, ಲೈಕ್ ಇವಾಗ ನಿಮಗೆ ಗಂಟ್ಲಲ್ಲಿ ಕಫ ಗಟ್ಟಿಯಾಗಿರತ್ತೆ, ರಾತ್ರಿ ಮಲಗಿರುವಾಗ ಗುರು ಅಂತ ಸೌಂಡ್ ಬರ್ತಾ ಇರತ್ತೆ, ಅಂಡ್ ವೀಸಿಂಗ್ ಪ್ರಾಬ್ಲಮ್ ತರ ಅನಿಸ್ತಾ ಇರತ್ತೆ, ಸೊ ಅದೆಲ್ಲದೂ ಸಹ ಇದರಿಂದ ನಿಮಗೆ ಗುಣ ಆಗೋದಕ್ಕೆ ಹೆಲ್ಪ್ ಆಗತ್ತೆ. ಐ ಹೋಪ್ ನನ್ನ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಬಾಯ್ ಫ್ರೆಂಡ್.